ಅಗ್ರರಾಷ್ಟ್ರೀಯ ವಾರ್ತೆಯಲ್ಲಿ ಮೊದಲಿಗೆ ದೆಹಲಿ ಸುದ್ದಿ ತಗೋತಾ ಇದ್ದೀವಿ. ಅಪ್ಪನಿಗೆ ಡ್ರಿಲ್ ಮಾಡಿದ್ದಾಯ್ತು, ಇದೀಗ ಮಗಳ ಸರದಿ. ಇವತ್ತು ದೆಹಲಿಯಲ್ಲಿ ಇಡಿ ಟೀಮ್ನವರು ಡಿಕೆಶಿ ಮಗಳು ಐಶ್ವರ್ಯಾಗೆ ಪ್ರಶ್ನೆಗಳ ಸುರಿಮಳೆಯನ್ನೇ ಗೈದಿದ್ದಾರೆ. ವಿದೇಶಿ ಹೂಡಿಕೆ ಹಾಗೂ ಅಜ್ಜಿಯಿಂದ ಗಿಫ್ಟ್ ಡೀಡ್ ಬಂದ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದಕ್ಕೆ ಡಿಕೆಶಿ ಮಗಳು ಕೊಟ್ಟಂತಹ ಉತ್ತರ ಏನು? ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ವಿಚಾರಣೆಗೆ ಹಾಜರಾಗಬೇಕು ಅಂತ ಇಡಿ ಕೊಟ್ಟ ಸಮನ್ಸ್ ಪ್ರಕಾರ ಡಿಕೆ ಶಿವಕುಮಾರ್ ಮಗಳು ಐಶ್ವರ್ಯ ಇವತ್ತು ಇಡಿ ವಿಚಾರಣೆಗೆ ಹಾಜರಾಗಿದ್ದಾರೆ. ಬೆಳಿಗ್ಗೆ 11 ಗಂಟೆಯಿಂದ ಶುರುವಾದ ಇಡಿ ಟೀಮ್ ವಿಚಾರಣೆ ಇನ್ನೂ ಮುಗಿದಿಲ್ಲ. ರಾತ್ರಿ ಇಡೀ ದಾಖಲೆಗಳ ಅಧ್ಯಯನ, ವಕೀಲರ ಜೊತೆ ಚರ್ಚೆ ನಡೆಸಿದ್ದ ಐಶ್ವರ್ಯ ವಿಚಾರಣೆ ಎದುರಿಸುತ್ತಿದ್ದಾರೆ. ಹಾಗಿದ್ರೆ ಐಶ್ವರ್ಯಗೆ ಮೋನಿಕಾ ಶರ್ಮಾ ನೇತೃತ್ವದ ಇಡಿ ಟೀಮ್ ಏನೆಲ್ಲ ಪ್ರಶ್ನೆಗಳನ್ನು ಕೇಳಿದೆ, ಅದಕ್ಕೆ ಐಶ್ವರ್ಯ ಏನುತ್ತರ ಕೊಟ್ಟಿದ್ದಾರೆ ನೋಡಿ. ನೀವೇನ್ ಓದಿದಿರಿ? MBA ಓದಿದ್ದೇನೆ. ಏನ್ ಉದ್ಯೋಗ ಮಾಡ್ತಿದ್ದೀರಿ? ಬಿಸ್ನೆಸ್ ಮಾಡ್ತಾ ಇದ್ದೇನೆ, ಕಾಲೇಜ್ ನೋಡ್ಕೊಳ್ತಾ ಇದ್ದೇನೆ. ನಿಮ್ ಹಣದ ಮೂಲ ಯಾವುದು? ನಾನು ನ್ಯಾಷನಲ್ ಗ್ಲೋಬಲ್ ಕಾಲೇಜ್ ನೋಡ್ಕೊಳ್ತಾ ಇದ್ದೇನೆ, ಅದರಿಂದ ಆದಾಯ ಬರುತ್ತೆ. ಖಾತೆಯಲ್ಲಿ ಅಷ್ಟ ಹಣ ಹೇಗ್ ಬಂತು? ಹಣ ಎಷ್ಟೆಷ್ಟು ಬಂದಿದೆ ಅಂತ ದಾಖಲೆ ನೋಡ್ಬೇಕು. ಕಾಫಿ ಡೇ ಖಾತೆಯಿಂದ ನಿಮ್ ಅಕೌಂಟ್ಗೆ 20 ಕೋಟಿ ಯಾಕ್ ಬಂತು? ಸದ್ಯಕ್ಕೆ ನೆನಪಾಗ್ತಾ ಇಲ್ಲ, ಉತ್ತರಿಸಲು ಸ್ವಲ್ಪ ಸಮಯ ಕೊಡಿ. ಅಜ್ಜಿ ಗೌರಮ್ಮ ಜಮೀನು ಗಿಫ್ಟ್ ಡೀಡ್ ಕೊಟ್ಟ ಉದ್ದೇಶ ಏನು? ಮೊಮ್ಮಗಳಿಗೆ ಪ್ರೀತಿಯಿಂದ ಗಿಫ್ಟ್ ಕೊಟ್ಟಿದ್ದಾರೆ. ನಿಮ್ ಬ್ಯಾಂಕ್ ಖಾತೆಯಲ್ಲಿ ನಡೆದ ವ್ಯವಹಾರದ ಬಗ್ಗೆ ನಿಮ್ಗೆ ಅರಿವಿದೆಯಾ? ಖಾತೆಯಲ್ಲಿ ವ್ಯವಹಾರದ ಬಗ್ಗೆ ಗೊತ್ತು, ಆದ್ರೆ ಸಂಪೂರ್ಣ ಮಾಹಿತಿ ಗೊತ್ತಿಲ್ಲ. ನಿಮ್ ಹೆಸರಲ್ಲಿ ನಿಮ್ ತಂದೆ ವ್ಯವಹಾರ ನಡೆಸ್ತಾ ಇದ್ದಾರಾ? ನೀವೇ ನಡೆಸ್ತಾ ಇದ್ದೀರಾ? ತಂದೆಯ ವ್ಯವಹಾರವನ್ನ ತಂದೆನೆ ನೋಡ್ಕೊಳ್ತಾ ಇದ್ದಾರೆ. ಬಿಲ್ಡರ್ ಒಬ್ಬರಿಂದ 193 ಕೋಟಿ ನಿಮ್ ಅಕೌಂಟ್ಗೆ ಯಾಕ್ ಬಂತು? ಸದ್ಯಕ್ಕೆ ನೆನಪಿಗೆ ಬರ್ತಾ ಇಲ್ಲ, ದಾಖಲೆಗಳನ್ನ ನೋಡಿ ಹೇಳ್ತೇನೆ. ನೀವು ಅಪ್ಪನ ಜೊತೆ ಸಿಂಗಾಪುರ್ಗೆ ಹೋಗಿದ್ರಾ? ಹೌದು, ಹೋಗಿದ್ದೆ. ಯಾಕ್ ಹೋಗಿದ್ರಿ? ಅಪ್ಪನ ಜೊತೆ ಟೂರ್ ಹೋಗಿದ್ದೆ. ವಿದೇಶದಲ್ಲಿ ಹೂಡಿಕೆ ಏನಾದ್ರೂ ಮಾಡಿದೀರಾ? ಇಲ್ಲ, ಫಾರಿನ್ ನಲ್ಲಿ ಯಾವುದೇ ಹೂಡಿಕೆ ಮಾಡಿಲ್ಲ. ಸೋಲ್ಸ್ ಅಂಡ್ ಸ್ಪೇಸ್ ಮಾಲ್ ನಲ್ಲಿ ಹೂಡಿಕೆ ಮಾಡಿದೀರಾ? ಸದ್ಯಕ್ಕೆ ಆ ಬಗ್ಗೆ ನನ್ನಲ್ಲಿ ಮಾಹಿತಿ ಇಲ್ಲ. ಹಣದ ಮೂಲದ ಬಗ್ಗೆ ಮತ್ತೇನಾದ್ರೂ ನೆನಪಾಗ್ತಾ ಇದೆಯಾ? ಇಲ್ಲ, ಸದ್ಯಕ್ಕೆ ನೆನಪಾಗ್ತಾ ಇಲ್ಲ, ಸ್ವಲ್ಪ ಸಮಯ ಬೇಕು. ಹೀಗೆ ಬೆಳಿಗ್ಗೆಯಿಂದ ಸರಣಿಯಾಗಿ ಇಡಿ ಕೇಳುತ್ತಿರೋ ಪ್ರಶ್ನೆಗಳಿಗೆ ಐಶ್ವರ್ಯ ಕಂಗಾಲಾಗಿ ತಡವರಿಸಿ ಉತ್ತರ ಕೊಡುತ್ತಿದ್ದಾರೆ. ಅದರಲ್ಲೂ ಕಾಫಿ ಡೇ ಜೊತೆಗಿನ ವ್ಯವಹಾರ ಹಾಗೂ ಬಿಲ್ಡರ್ ಖಾತೆಯಿಂದ 193 ಕೋಟಿ ರೂಪಾಯಿ ಹಣ ವರ್ಗಾವಣೆಯಾಗಿರೋದು ಅಪ್ಪ ಮಗಳಿಗೆ ಸಂಕಷ್ಟ ತಂದೊಡ್ಡಿದೆ. ಮಧ್ಯಾಹ್ನ ಇಡಿ ಕಚೇರಿಯಲ್ಲೇ ಡಿಕೆಶಿ ಪುತ್ರಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಈ ವೇಳೆ ಮೊಸರು ಕೊಡುವಂತೆ ಡಿಕೆಶಿ ಪುತ್ರಿ ಬೇಡಿಕೆ ಇಟ್ಟಿದ್ದಕ್ಕೆ ಮಧ್ಯಾಹ್ನ ಡಿಕೆ ಸುರೇಶ್ ಆಪ್ತ ಸಹಾಯಕ ಮೊಸರು ತಂದುಕೊಟ್ರು. ಊಟದ ಬಳಿಕ ಇಡಿ ಟೀಮ್ ಮತ್ತೆ ಐಶ್ವರ್ಯಗೆ ಡ್ರಿಲ್ ಮಾಡುತ್ತಿದೆ. ಇನ್ನು ಐಶ್ವರ್ಯ ಚಿಕ್ಕಪ್ಪ ಡಿಕೆ ಸುರೇಶ್ ಅಣ್ಣನ ಮಗಳು ಯಾವಾಗ ಹೊರಗೆ ಬರ್ತಾರೆ ಅಂತ ಇಡಿ ಕಚೇರಿಯಲ್ಲೇ ಕಾದು ಕುಳಿತಿದ್ದಾರೆ. ಡಿಕೆಶಿ ಭೇಟಿಗೆ ಸಹೋದರಿ ಮಂಜುಳಾ ಕೂಡ ದೆಹಲಿಗೆ ಹೋಗಿದ್ದು ಇವತ್ತೇ ಭೇಟಿಗೆ ಸಮಯ ಕೇಳಿದ್ದಾರೆ. ಅಲ್ಲದೆ ದೆಹಲಿಯ ಎಐಸಿಸಿ ಸಭೆಯಲ್ಲಿ ಭಾಗಿಯಾಗಿರುವ ಸಿದ್ದರಾಮಯ್ಯ ಕೂಡ ಡಿಕೆಶಿ ಭೇಟಿ ಮಾಡುವ ಪ್ರಯತ್ನ ಮಾಡುತ್ತಿದ್ದಾರೆ. ಧರಣೇಶ್ ಭೂಕನಗಿರೆ, ನ್ಯೂಸ್ 18 ಕನ್ನಡ, ನವದೆಹಲಿ. ಒಂದ್ ಕಡೆ ಮಗಳಿಗೆ ಡ್ರಿಲ್ಲಿಂಗ್, ಇನ್ನೊಂದು ಕಡೆ ಡಿಕೆಶಿಗೆ ಟೆನ್ಷನ್. ನಾಳೆಗೆ 10 ದಿನಗಳ ಕಸ್ಟಡಿ ಮುಗಿಯೋದ್ರಿಂದ ಇಡಿ ಅಧಿಕಾರಿಗಳು ಮತ್ತೆ 4 ದಿನ ಕಸ್ಟಡಿಗೆ ಕೇಳುವಂತಹ ಸಾಧ್ಯತೆ ಇದೆ. ಮಗಳು ಐಶ್ವರ್ಯಗೆ ಇಡಿ ಅಧಿಕಾರಿಗಳು ಡ್ರಿಲ್ ಮಾಡ್ತಿರೋದ್ರಿಂದ ಡಿಕೆ ಶಿವಕುಮಾರ್ಗೆ ಟೆನ್ಷನ್ ಹೆಚ್ಚಾಗಿ ಆರೋಗ್ಯದಲ್ಲಿ ಏರುಪೇರಾಗಿದೆ. ಹೈ BP ಜೊತೆಗೆ ಲೂಸ್ ಮೋಷನ್ ಕೂಡ ಶುರುವಾಗಿದೆಯಂತೆ. ಕುಟುಂಬದ ಆಪ್ತ ಡಾಕ್ಟರ್ ರಂಗನಾಥ್ ಡಿಕೆಶಿ ಆರೋಗ್ಯ ತಪಾಸಣೆ ಮಾಡಿ ಔಷಧಿ ಕೊಟ್ಟಿದ್ದಾರೆ. ಆಮೇಲೆ ಆರೋಗ್ಯದಲ್ಲಿ ಇನ್ನಷ್ಟು ಏರುಪೇರಾದ ಕಾರಣ RML ಆಸ್ಪತ್ರೆಗೆ ಕೂಡ ಕರ್ಕೊಂಡು ಹೋದರು, ಚೆಕಪ್ ಮಾಡಿಸ್ತಿದ್ರು. ಈ ನಡುವೆ ಡಿಕೆಶಿ ಭೇಟಿಗೆ ಸಿದ್ದರಾಮಯ್ಯವರು ಪ್ರಯತ್ನ ಪಟ್ಟರೂ ಕೂಡ ಇಡಿ ಅಧಿಕಾರಿಗಳು ಅವಕಾಶ ಕೊಟ್ಟಿಲ್ಲ. ಇವತ್ತಿಗೆ ಡಿಕೆಶಿ ಅವರ ಮಗಳು ಐಶ್ವರ್ಯ ಅವರ ಎನ್ಕ್ವೈರಿ ಮುಗಿದಿದೆ. ಮತ್ತೆ ನಾಳೆ 11 ಗಂಟೆಗೆ ಬನ್ನಿ ಅಂತ ಇಡಿ ಅಧಿಕಾರಿಗಳು ಸಮನ್ಸ್ ಕೂಡ ಜಾರಿ ಮಾಡಿದ್ದಾರೆ. ಒಂದು ಕಡೆ ನಾಳೆ ಕೋರ್ಟಲ್ಲಿ ವಿಚಾರಣೆ ಇದೆ ಡಿಕೆ ಶಿವಕುಮಾರ್ ಸಂಬಂಧಪಟ್ಟ ಹಾಗೆ, ಇನ್ನು ಕಡೆ ಮಗಳ ಎನ್ಕ್ವೈರಿ ಕೂಡ ಮುಂದುವರಿತಾ ಇದೆ. ಒಡಿಶಾದಲ್ಲಿ ಮಾತನಾಡಿರುವ ಪ್ರಧಾನಿ ನರೇಂದ್ರ ಮೋದಿ, ಭ್ರಷ್ಟಾಚಾರಿಗಳನ್ನು ಸೂಕ್ತ ಜಾಗಕ್ಕೆ ಕಳುಹಿಸುವುದು ನನ್ನ ಉದ್ದೇಶ. ಈಗಾಗಲೇ 100 ದಿನದಲ್ಲಿ ಟ್ರೈಲರ್ ನೋಡಿದ್ದೀರಿ, ಪಿಕ್ಚರ್ ಅಭಿ ಬಾಕಿ ಹೇ ಅಂತ ಗುಡುಗಿದ್ದಾರೆ. ಈ ಮೂಲಕ ಇನ್ನೊಂದಷ್ಟು ಭ್ರಷ್ಟರ ಲಿಸ್ಟ್ ಮಾಡಿದ್ದೇವೆ ಅನ್ನೋ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. 100 ದಿನ ಮೇ ದೇಶ ನೇ ಇಸ್ಕಾ ಟ್ರೇಲರ್ ದೇಖ ಲಿಯಾ ಹೈ, ಅಭಿ ಫಿಲ್ಮ್ ಬಾಕಿ ಹೈ. ಹಮಾರಾ ಸಂಕಲ್ಪ ಹೈ ಜನತಾ ಕೋ ಲೂಟನೆ ವಾಲೋ ಕೋ ಉನ್ಕಿ ಸಹಿ ಜಗ ಪಹುಂಚಾನೆ ಕಾ. ಇಸ್ಕಾ ಟ್ರೇಲರ್ ದೇಖ ಲಿಯಾ ಹೈ ಅಭಿ ಫಿಲ್ಮ್ ಬಾಕಿ ಹೈ. ಹಮಾರಾ ಸಂಕಲ್ಪ ಹೈ ಜನತಾ ಕೋ ಲೂಟನೆ ವಾಲೋ ಕೋ ಉನ್ಕಿ ಸಹಿ ಜಗ ಪಹುಂಚಾನೆ ಕಾ.
बीते 100 दिन में देश ने इसका ट्रेलर देख लिया है। ಯಾರು ಜನತೆಯನ್ನ ಲೂಟಿ ಮಾಡ್ತಾರೋ ಅವ್ರಿಗೆ ಸರಿಯಾದ ಜಾಗ ತೋರಿಸ್ತೀವಿ, ಟ್ರೈಲರ್ ತೋರಿಸಿದ್ವಿ, ಪಿಕ್ಚರ್ ಈ ಬಾಕಿ ಹೇಂದ್ರು. ನಮಗೆ ಕುತೂಹಲ ಇರೋದು ಆ ಪಿಕ್ಚರ್ನ ಕ್ಲೈಮ್ಯಾಕ್ಸ್ ಯಾವಾಗ ಮತ್ತು ಏನಾಗುತ್ತೆ ಅಂತ. ಅಲ್ಲಿಂದ ನೇರವಾಗಿ ಕರ್ನಾಟಕದ ವಿಚಾರಕ್ಕೆ ಬರೋಣ, ಅದರಲ್ಲೂ ಕೂಡ ಜೆ ಡಿ ಎಸ್ ಪಕ್ಷಕ್ಕೆ ಬರೋಣ, ಮಾತಾಡಲೇಬೇಕು ಅದ್ರ ಬಗ್ಗೆ. ಯಾಕೆಂದ್ರೆ ಇವತ್ತು ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡಿದ್ದಾರೆ. ಜಿ ಟಿ ದೇವೇಗೌಡರ ಬೆನ್ನಲ್ಲೇ ಗುಬ್ಬಿ ಶ್ರೀನಿವಾಸ್ ಅವರು ಕೂಡ ಕುಮಾರಸ್ವಾಮಿ ವಿರುದ್ಧ ಸಿಕ್ಕಾಬಟ್ಟೆ ವಾಗ್ದಾಳಿ ನಡೆಸಿದ್ದಾರೆ, ನನ್ನ ಫೋನ್ ಟ್ಯಾಪ್ ಮಾಡಿದ್ರು ಅಂತ ಆರೋಪ ಮಾಡಿದ್ದಾರೆ. ಇವರ ಜೊತೆ ಜಿ ಟಿ ದೇವೇಗೌಡರಂತೂ ತುಂಬ ಜೋರಾಗಿ ಕೆಂಡಮಂಡಲವಾದರು. ಹಾಗಾದ್ರೆ ಇವತ್ತೇನು ನಡೀತು ಅಂತೀರಾ? ರಿಪೋರ್ಟ್ ನೋಡಿ, ಇಲ್ಲಿದೆ. ನನ್ನ ಗಮನಕ್ಕೆ ಬರದೆ ತರಾತುರಿ ಮಾಡ್ಕೊಂಡಿದ್ದಾರೆ ಕಾರ್ಯಕ್ರಮ. ನಮಗೆ ಪ್ರೀತಿ ಇತ್ತು, ನಾವು ಹೋಗಿದ್ವಿ, ಅವ್ರ ಪ್ರೀತಿ ಇಲ್ಲ ಅಂತಂದು ಬಂದಿಲ್ಲ. ನನಗೆ ಇನ್ವಿಟೇಷನ್ ಮೊದಲಿಲ್ಲ, ಅದಕ್ಕೇನು ಆಮಂತ್ರಣ ಕೊಟ್ಟು ಕರಿಬೇಕು ಅಂತ ಏನಿಲ್ಲ. ಅದು ಕೇಳಿದ್ರಲ್ಲ, ಜೆಡಿಎಸ್ ನ ಮಾಜಿ ಸಚಿವ ಗುಬ್ಬಿ ಶ್ರೀನಿವಾಸ್ ತಮ್ಮದೇ ಪಕ್ಷದ ಅಗ್ರನಾಯಕ ಮಾಜಿ ಸಿಎಂ ಕುಮಾರಸ್ವಾಮಿ ಮೇಲೆ ಹಾಕಿದ ಬಾಂಬ್. ಡಿಕೆ ಶಿವಕುಮಾರ್ ಬಿಡುಗಡೆಗೆ ಒತ್ತಾಯಿಸಿ ನಿನ್ನೆ ಇಡೀ ಒಕ್ಕಲಿಗರ ನಾಯಕರೇ ರಾಜಧಾನಿಯಲ್ಲಿ ಬೀದಿಗಿಳಿದು ಹೋರಾಟ ಮಾಡಿದರು. ಆದರೆ ದೋಸ್ತಿ ಸರ್ಕಾರದ ರಚನೆಗೆ ಕಾರಣವಾದ ಆಪರೇಷನ್ ಕಮಲದ ಟೈಮಲ್ಲಿ ಸರ್ಕಾರ ಉಳಿಸಿಕೊಳ್ಳಲು ಮುಂಬೈಗೆ ಹೋಗಿ ಅವಮಾನ ಅನುಭವಿಸಿದ ಡಿಕೆ ಶಿಪ್ಪರ ಒಕ್ಕಲಿಗರ ಮುಖಂಡ ಮಾಜಿ ಸಿಎಂ ಕುಮಾರಸ್ವಾಮಿ ನಿಲ್ಲಲೇ ಇಲ್ಲ. ಇದೇ ವಿಚಾರಕ್ಕೆ ಮಾತಾಡಿರೋ ಜೆಡಿಎಸ್ ಶಾಸಕ ಗುಬ್ಬಿ ಶ್ರೀನಿವಾಸ್ ಡಿಕೆಶಿ ಮೇಲೆ ಕುಮಾರಸ್ವಾಮಿಗೆ ಪ್ರೀತಿ ಇಲ್ಲ ಎಂದಿದ್ದಾರೆ. ನನಗೆ ಇನ್ವಿಟೇಷನ್ ಮೊದಲಿಲ್ಲ, ನನ್ನ ಗಮನಕ್ಕೆ ಬರದೆ ತರಾತುರಿ ಮಾಡ್ಕೊಂಡಿದ್ದಾರೆ ಕಾರ್ಯಕ್ರಮ. ಅದಕ್ಕೇನು ಆಮಂತ್ರಣ ಕೊಟ್ಟು ಕರಿಬೇಕು ಅಂತ ಏನಿಲ್ಲ. ಅದು ಸಮಾಜ ಕೆಲಸ ಮಾಡ್ತಕ್ಕಂತ ಸಂದರ್ಭದಲ್ಲಿ ಆಮಂತ್ರಣ ಕೊಟ್ಟು ಕರೆದು ಮಾಡ್ತಕ್ಕಂಥದ್ದಲ್ಲ. 25,000 ಜನಕ್ಕೂ ಒಬ್ಬೊಬ್ಬರಿಗೂ ವೈಯಕ್ತಿಕವಾಗಿ ಆಮಂತ್ರಣ ಕೊಟ್ಟಿದ್ವಿ. ಕುಮಾರಸ್ವಾಮಿ ಬರಬೇಕು ಅಂತ ಏನು ಇಲ್ವಲ್ಲ, ಅದು ಅವರವರ ವೈಯಕ್ತಿಕ ಅಭಿಪ್ರಾಯ. ನಮಗೆ ಪ್ರೀತಿ ಇತ್ತು, ನಾವು ಹೋಗಿದ್ದೀವಿ, ಅವ್ರಿಗೆ ಪ್ರೀತಿ ಇಲ್ಲ ಅಂತಂದು ಬಂದಿಲ್ಲ. ನಾನು ಹೇಗೆ ಇದನ್ನೇ ನೋಡಿ, ನಮ್ಮಲ್ಲಿ ಪ್ರತಿಷ್ಠೆ ಅಂತಕ್ಕಂಥದ್ದು ಇದೆ. ಯಾವ ಅರ್ಥ ಅಂತಂದರೆ ಅಂದರೆ ಈಗ ನಾವು ನಮ್ಮ ಸಮಾಜದ ಒಬ್ಬ ಮುಖಂಡಂಗೆ ತೊಂದರೆ ಆಗಿದೆ, ಅವನ್ನೆಲ್ಲ ಪ್ರೊಟೆಸ್ಟ್ ಮಾಡ್ತಾವ್ರೆ, ಅದನ್ನು ನಾವು ಸೇರಿದ ಜೊತೆ ಪ್ರೊಟೆಸ್ಟ್ ಮಾಡಬೇಕು ಅಂತಕ್ಕಂಥದ್ದು ನಮಗೆ ಭಾವನೆ ಇತ್ತು, ನಾವು ಹೋಗಿದ್ದೀವಿ. ಅವ್ರಿಗೆ ಆ ಭಾವನೆ ಇಲ್ಲ ಅಂತ ಕಾಣಿಸುತ್ತೆ, ಭಾವನೆ ಇದ್ರೆ ಅವರು ಬರೋರು. ಡಿ ಕೆ ಶಿ ರ್ಯಾಲಿ ವಿಚಾರವಷ್ಟೇ ಅಲ್ಲ, ಕುಮಾರಸ್ವಾಮಿ ಮೇಲೆ ಫೋನ್ ಕದ್ದಾಲಿಕೆ ಬಾಂಬ್ ಅನ್ನು ಸಿಡಿಸಿದ್ರು. ನನಗಿದ್ದ ಮಾಹಿತಿ ಪ್ರಕಾರ ಫೋನ್ ಕದ್ದಾಲಿಕೆ ಮಾಡ್ತಿದ್ರು ಅನ್ನೋದು ಐತೆ, ಇಲ್ಲ ಅನ್ನೋದಿಲ್ಲ, ಇಲ್ಲ ಮಾಡ್ತಿದ್ರು ಅನ್ನೋದು ಐತೆ. ಅದಕ್ಕೆ ಯಾರು ಹೊಣೆಗಾರಿರ್ತಾರೋ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಾಗುತ್ತೆ. ಗೊತ್ತಿಲ್ಲ, ನಾನು ಕುಮಾರಸ್ವಾಮಿ ಅವರ ಅಧಿಕಾರಿಗಳವರು ನನಗೆ ಗೊತ್ತಿಲ್ಲ. ನನಗೆ ಕದ್ದಾಲಿಕೆ ಮಾಡ್ತಾವ್ರಿ ಅಂತಕ್ಕಂಥದ್ದು ನನಗೆ ಮಾಹಿತಿ ಇತ್ತು. ನನ್ನ ಮಾಹಿತಿ ಗೊತ್ತಾಗದಿದ್ದಂಗೆ ನಾನು ನನ್ನ ಫೋನ್ ನಂಬರ್ ಚೇಂಜ್ ಮಾಡ್ತೇನೆ. ನೀತಿ ಸರ್ಕಾರದಲ್ಲೇ ನಾನು ಒಬ್ಬ ಸರ್ಕಾರದ ಅಂಗ ಇದ್ರೂ ಕೂಡ ನಂದು ಫೋನ್ ಟ್ಯಾಪ್ ಮಾಡ್ತಿದ್ರು. ಗೊತ್ತಿಲ್ಲ, ಅವ್ರು ಏನಾರ ಮಾಡಿದ್ರೆ ಅವ್ರನ್ನೂ ಇಟ್ಕೊಂಡು ಹೋಗ್ಲಿ ಬಿಡಿ, ಬೇಡ ಅಂತ ಹೇಳಿದ್ರು ಯಾರು. ಅವರು ಮಾಡಬಾರ್ದು ಮಾಡಿ ದುಡ್ಡು ಹೊಡೆದಿದ್ರು, ಅವ್ರನ್ನೂ ಇಟ್ಕೊಂಡು ಹೋಗ್ತಾರೆ, ಅವ್ರನ್ನ ಇಡಬಾರ್ದು ಅಂತ ಐತ ಕಾನೂನು. ಗುಬ್ಬಿ ಶ್ರೀನಿವಾಸ್ ಅಷ್ಟೇ ಅಲ್ಲ, ಬಿಜೆಪಿ ನಾಯಕರ ಸುತ್ತ ಸುತ್ತುತ್ತಲೇ ಇರುವ ಜಿ ಟಿ ದೇವೇಗೌಡ ಇಂದು ಮೈಸೂರಲ್ಲಿ ನಡೆದ ಪಕ್ಷದ ಸಭೆಗೂ ಹೋಗಿಲ್ಲ. ಈ ಬಗ್ಗೆ ಕೇಳಿದ್ರೆ ದೇವೇಗೌಡ, ಕುಮಾರಸ್ವಾಮಿ ಹಾಗೂ ಸಾರಾ ಮಹೇಶ್ ಚಿಕ್ಕಮಾಧು ವಿರುದ್ಧ ಗುಡುಗಿದ್ದಾರೆ. ನನಗೆ ರಾಜಕೀಯ ಗುರುಗಳೇ ಇಲ್ಲ ಎಂದಿದ್ದಾರೆ. ಪಕ್ಷದೊಳಗೆ ನೋವು ಅನುಭವಿಸಿದೆ ಎಂದಿದ್ದಾರೆ. ನನಗೆ ರಾಜಕೀಯದಲ್ಲಿ ರಾಜಕೀಯಕ್ಕೆ ತಂದಂತ ಗುರುಗಳು ಯಾರು ಇಲ್ಲ, ರಾಜಕೀಯಕ್ಕೋಸ್ಕರ ಕರ್ಕೊಂಡ್ಬಂದವ್ರು ಯಾರು ಇಲ್ಲ. ಹಂಗೆ ಸ್ವಂತ ಶಕ್ತಿ ಮೇಲೆ ಬೆಳೆದಿದ್ದೀನಿ ಅಂತ, ಸ್ವಾಭಿಮಾನದಿಂದ ಬದುಕಿದ್ದೀನಿ, ಸ್ವಂತ ಶಕ್ತಿಯಿಂದ ಬೆಳೆದಿದ್ದೀನಿ ಅಂತ ಹೇಳಿದ್ದೇನೆ ಹೊರತು ನಾನು ದೇವೇಗೌಡರ ಬಗ್ಗೆ ಆಗಲಿ ಕುಮಾರಸ್ವಾಮಿಯ ಬಗ್ಗೆ ಆಗಲಿ ಆ ವಿಚಾರ ನಾನು ಏನಾದ್ರು ಹೇಳಿದೆ ದೇವೇಗೌಡರು ಅದನ್ನು ತೋರಿಸ್ಬಿಟ್ರೆ ನಾನು ಇವತ್ತೇ ರಾಜಕೀಯದಿಂದ ರಿಟೈರ್ ಆಗ್ಬಿಡ್ತೀನಿ. ಆದರೆ ರಾಜಕೀಯವಾಗಿ ಅವ್ರು ನಡೆಸ್ಕೊಂಡಂಥ ಕುಮಾರಸ್ವಾಮಿ ಅವರು ಮಹೇಶ್ ಅವರು ಸೇರ್ಕೊಂಡು ನಡೆಸ್ಕೊಂಡಂಥ ರೀತಿ ಜಿಲ್ಲಾ ಉಸ್ತುವಾರಿ ಯಾಕೆ ಕೊಟ್ಟಿರಿ ನೀವು? ಮಹೇಶ್ ಅವರು ಹೇಳಬೇಕು, ಅಲ್ಲಿ ಕ್ಲಿಯರ್ ಆಗಬೇಕು. ಮುಖ್ಯಮಂತ್ರಿಗಳು ಹೇಳ್ತಾರೆ ಒಂದು ವರ್ಗಾವಣೆ ಮಾಡಿಲ್ಲ ಮಹೇಶ ಅಂತ, ನಾನು ಹೇಳ್ತವ್ರು ಒಂದು ಮಾಡಲ್ಲ. ಸಾರಾ ಮಹೇಶ್ನ ಇಟ್ಕೊಂಡು ನನಗೆ ಏನು ಮಾಡಿಸೋರೆ, ಅದ್ಯಾವುದು ನಾನೇನು ಹೇಳಿಲ್ಲ. ಕುಮಾರಸ್ವಾಮಿ ಅವ್ರ ಮೇಲೆ ನಂಬಿಕೆ ಹೋಯ್ತು ಗೊತ್ತಾ? ಆಮೇಲೆ ಸಿದ್ದರಾಮಯ್ಯನವ್ರ ಜೊತೆ 83 ನಾವು ಅವ್ರ ಜೊತೆ ಹಂಗೆ ಬಂದು ನಾನು ಯಾವತ್ತು ಅವ್ರಿಂದ ನನಗೆ 5 ಅವರು ನಾನು ಮುಖ್ಯಮಂತ್ರಿಯಾಗಿ ನಾನು ದ್ವೇಷ ಮಾಡಿದ್ರು, ನಾನು ಒಂದಿನ ಅವ್ರ ಕುಟುಂಬ ದ್ವೇಷ ಮಾಡಲಿಲ್ಲ, ಅವ್ರ ನಾಯಕ ಅಲ್ಲ ಅಂತ ಹೇಳಲಿಲ್ಲ. ಸಿದ್ದರಾಮಯ್ಯನವ್ರು ಪ್ರಬುದ್ಧ ನಾಯಕರು ಅಂತ ಹೇಳ್ಕೊಂಬಂದೆ. ಅವ್ರು ಮುಖ್ಯಮಂತ್ರಿ ಈಗಲೂ ಆಗಬೇಕು ಅಂತ ಹೇಳಿದೆ, ನಾನು ಸಮ್ಮಿಶ್ರ ಸರ್ಕಾರದಲ್ಲೂ ಹೇಳಿದೆ, ನಾನು ಅವ್ರು ಮಾಡ್ತಾರೆ ಅಂತ ನಾನು ಮಾಡಲ್ಲ. ಜೆಡಿಎಸ್ನಲ್ಲಿ ಇಷ್ಟೆಲ್ಲ ಬೆಳವಣಿಗೆ ಆಗ್ತಿದ್ರೆ ಜಿ ಟಿ ದೇವೇಗೌಡ ಬಿಜೆಪಿಗೆ ಬಂದ್ರೆ ಒಳ್ಳೇದು ಎಂದಿದ್ದಾರೆ ಸಚಿವ ಮಾಧುಸ್ವಾಮಿ. ಜಿ ಟಿ ದೇವೇಗೌಡ್ರೇನು ಬಹಳ ಅಸ್ಪೃಶ್ಯರೇನಲ್ಲ ಬಿಜೆಪಿಗೆ. ಜಿ ಟಿ ದೇವೇಗೌಡ್ರನ್ನ ಹೌಸಿಂಗ್ ಬೋರ್ಡ್ ಚೇರ್ಮನ್ ಮಾಡಿದ್ ಬಿಜೆಪಿ ಸರ್ಕಾರವೇ, ಅಲ್ಲೇ ಇದ್ರು ಅವರು. ಮತ್ತೆ ಇಲ್ಲ ಒಂದು ಕಡೆ ಸಿದ್ದರಾಮಯ್ಯನವ್ರ ವಿರುದ್ಧ ಕಂಟೆಸ್ಟ್ ಮಾಡೋದು, ಅಲ್ಲಿ ಒಂದು ಸ್ವಲ್ಪ ಏನನ್ನೋದು ರಿಸ್ಮುಸ್ಗಳು ಆಗ್ತಾವಲ್ವ, ಏನಾರು ಅವ್ರು ಮನಸ್ಸು ಬದಲಾಯಿಸಿ ನಮ್ಮ ಕಡೆ ಹೋದ್ರೆ ಒಳ್ಳೇದೇ ಅಲ್ವ. ನಮ್ಗೆ ಪಕ್ಷದೊಳಗಿನ ಅಸಮಾಧಾನದ ಬಗ್ಗೆ ದೇವೇಗೌಡ ಹಾಗೂ ಕುಮಾರಸ್ವಾಮಿ ಏನಂದ್ರು ಕೇಳಿ.
ಜಿ ಡಿ ದೇವೇಗೌಡರು ನಾನೇನು ಮಾತಾಡಿದ್ದೀನ ಅವರು ನಂಗೆ ದೇವೇಗೌಡರು ಗುರುಗಳೆಲ್ಲ ಅಂದರು. ನಾನು ಗುರು ಅಂತ ತೀರ್ಮಾನ ಈಗ ಗುರುಗಳಿದ್ದಾರೆ ಅವ್ರ ಹತ್ರ ನಮಸ್ಕಾರ ಮಾಡಲ್ಲ ನಾವು. ನಾನು ದೇವೇಗೌಡರು ಕೇಳಿದ್ದೆ ಯಾಕೆ ಮಾತಾಡಬೇಕು ಅವ್ರಿಗೆ ಎಲ್ಲಿ ಹೋಗಬೇಕು ಹೋಗಲಿ ಯಾರು ಹಿಡ್ಕೊಂಡ್ರು. ಜಿ ಟಿ ದೇವೇಗೌಡ್ರು ಮೈಸೂರು ದಸರಾದ್ದು ಹೋದ ವರ್ಷ ಅವ್ರಿಗೇನು ಉಸ್ತುವಾರಿ ಇದ್ದರು ಆ ಗುಂಗ್ನಲ್ಲಿ ಈ ದಸರಾವನ್ನು ಮಾಡಲಿಕ್ಕೆ ಸ್ವಲ್ಪ ಬ್ಯುಸಿ ಇದ್ದಾರೆ. ಈ ಸರ್ಕಾರದ ಜೊತೆ ಅವ್ರನ್ನ ಸ್ವಲ್ಪ ಓಡಾಡ್ಕೊಂಡು ಅವ್ರಿಗೆಲ್ಲ ಅನುಭವ ಒಂದು ಹಿಂದೆ ಇತ್ತಲ್ಲ ಅನುಭವ ದಸರಾ ನಡೆಸಿದ್ದು ಅದರ ಅನುಭವವನ್ನು ಧಾರೆ ಇರೀರಿ ಅಂತ ನಾವೇ ಬಿಟ್ಟಿದ್ದೀವಿ ಅಲ್ಲಿ. ಇನ್ನೊಂದು 3-4 ತಿಂಗಳು ಮತ್ತೆ ಅವರೇ ಹೊಳ್ಕೊಂಡ್ ಬರ್ತಾರೆ, ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ ಬನ್ನಿ. ಒಟ್ಟಲ್ಲಿ ದೋಸ್ತಿ ಸರ್ಕಾರ ಬಿದ್ದ ಮೇಲೆ ಇನ್ನೊಂದು ಸುತ್ತಿನ ಆಪರೇಷನ್ ನಡೆಯುತ್ತಾ ಗೋಪಾಲಯ್ಯ ಬೆನ್ನಲ್ಲೇ ಜಿ ಟಿ ದೇವೇಗೌಡ ಹಾಗೂ ಗುಬ್ಬಿ ಶ್ರೀನಿವಾಸ್ ನಡೆ ನೋಡಿದ್ರೆ ಮೇಲ್ನೋಟಕ್ಕೆ ಈ ಅನುಮಾನ ಬಾರದೇ ಇರಲ್ಲ. ಬ್ಯೂರೋ ರಿಪೋರ್ಟ್, ನ್ಯೂಸ್ 18 ಕನ್ನಡ. ಈ ಕ್ಷಣಕ್ಕಿದು ಬೂದಿ ಮುಚ್ಚಿದ ಕೆಂಡದ ಹಾಗೆ ಕಾಣಿಸ್ತಾ ಇದೆ. ಲೈಟಾಗಿ ಒಂದು ಸ್ಪಾರ್ಕ್ ಅಂತೂ ಹೊರಗೆ ಬರ್ತಾ ಇದೆ. ಅದು ಹೆಂಗೆ ಹೊತ್ತುರಿಯುತ್ತೆ ಮತ್ತು ಹೊತ್ತುರಿದ ಮೇಲೆ ಏನನ್ನು ಸುಟ್ಟು ಹಾಕುತ್ತೆ ಅನ್ನೋದು ಮಾತ್ರ ಬಹಳ ಕುತೂಹಲ ಅಂತ ಅನಿಸ್ತಾ ಇದೆ. ಜಿ ಟಿ ದೇವೇಗೌಡರ ನಡೆ, ಗುಬ್ಬಿ ಶ್ರೀನಿವಾಸ್ ಅವರ ನಡೆ ಗೊತ್ತಿಲ್ಲ. ಮಾನ್ಯ ವರಿಷ್ಠ ಆದಂಥ ದೇವೇಗೌಡರು ಯಾರು ಕೂಡ ನಮ್ಮ ಪಕ್ಷ ಬಿಟ್ಟು ಹೋಗಲ್ಲ ಅನ್ನುವ ಆಶ್ವಾಸನೆಯನ್ನು ಕೆಲವು ದಿನಗಳ ಮುಂಚೆ ಪ್ರೆಸ್ ಮೀಟಲ್ಲೂ ಮಾತಾಡಿದರು. ಅವ್ರು ಅಂದ್ಕೊಂಡಂಗೆ ಅಷ್ಟು ಈಸಿ ಅಲ್ಲ ಈಗ ಅಂತ ಅನಿಸ್ತಾ ಇದೆ. ಇಟ್ಸ್ ವೇಟಿಂಗ್ ವಾಚ್ ಏನಾಗುತ್ತೆ ಅಂತ ಕಾದು ನೋಡೋಣ. ಅದನ್ನು BJP ಅವರಂತೂ ಅಡ್ವಾಂಟೇಜಿಗೆ ತೊಗೊಂಡು ವೆಲ್ಕಮ್ ಮಾಡ್ತಿದ್ದಾರೆ. ನಮ್ಮ ಪಕ್ಷದಲ್ಲೇ ಇದ್ದವರು ವಾಪಸ್ ಬರೋದು ತಪ್ಪೇನಿದೆ ಅಂತಿದ್ದಾರೆ. ತಪ್ಪೇನೂ ಇಲ್ಲ. ಆ ಭಾಗದಲ್ಲಿ ಒಂದು ರೀತಿ BJP ಒಂದು ದೊಡ್ಡ ಬಲ ಬಂದಂಗೆ ಆಗುತ್ತೆ ಹಳೆ ಮೈಸೂರು ಭಾಗದಲ್ಲಿ. ಲೆಟ್ಸ್ ಮೂವ್ ಆನ್. ಎಲೆಕ್ಷನ್ಗೆ JDSನವರು ಭರ್ಜರಿ ತಯಾರಿ ಮಾಡ್ತಿದ್ದಾರೆ. ಇವತ್ತು ಮಂಡ್ಯದ KR ಪೇಟೆಯಲ್ಲಿ JDS ಸಮಾವೇಶ ಕೂಡ ನಡೀತು. ಸಮಾವೇಶದಲ್ಲಿ ದೇವೇಗೌಡರು ಮಾತಾಡಿದ್ರು. ಕುಮಾರಸ್ವಾಮಿ ಅವರು ಕೂಡ ತುಂಬ ಕಷ್ಟಪಟ್ಟಿದ್ದಾರೆ, ನೋವುಂಡಿದ್ದಾರೆ. ಮುಂದೆ ರಾಜ್ಯದಲ್ಲಿ ಸಾರ್ವತ್ರಿಕ ಚುನಾವಣೆ ಬರಬಹುದು, ನೀವೇ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ನೀವೇ ಗೆಲ್ಲಿಸ್ಕೊಡಿ ಅಂತ KR ಪೇಟೆ ಮತದಾರರಿಗೆ ಕರೆ ಕೊಟ್ಟರು. ಇನ್ನು HD ರೇವಣ್ಣ ಮಾತಾಡಿ ಅನರ್ಹ ಶಾಸಕ ನಾರಾಯಣಗೌಡರ ವಿರುದ್ಧ ಹರಿಹಾಯ್ದರು. ಶಾಸಕರನ್ನ ಮುಟ್ಟಿದ್ರೆ ಸರಿ ಇರಲ್ಲ ಅಂತ BJP ಅವರಿಗೆ ವಾರ್ನಿಂಗ್ ಕೂಡ ಕೊಟ್ಟರು. ಇನ್ನು DC ತಮ್ಮಣ್ಣ ಹಾಗೂ ಪುಟ್ಟರಾಜು ಕೂಡ ಈ ಸಂದರ್ಭದಲ್ಲಿ ಗುಡುಗುದ್ರು. ಅಭ್ಯರ್ಥಿನ ಆಯ್ಕೆ ಮಾಡೋದು ನಿಮ್ಮ ಒಂದು ಆದೇಶದಿಂದಲೇ ಮಾಡ್ತೀನಿ, ನಾನು ಸ್ವಂತ ಮಾಡಕ್ ಹೋಗೋದಿಲ್ಲ. ಯಾರು ಹೇಳ್ತಿರೋ ಅವ್ರನ್ನೇ ನಿಲ್ಲಿಸ್ತೀನಿ. ಮನೆ ಮನೆಗೆ ಹೋಗಿ ಕೈ ಮುಗಿತಾರೆ. ಅವರು ಏನು ಆದೇಶ ಕೊಡ್ತಾರೋ ಅದ್ರ ಪ್ರಕಾರ ಮಾಡ್ತೀನಿ. ಈ ಪಕ್ಷಕ್ಕೆ ದುಡ್ದಿರ್ತಾರೆ ಒಳ್ಳೆ ಕೆಲವು ಟೈಮ್ ನಾವು ದೇವರು ಮಾತು ಕೇಳಬೇಕು ಇದೆ ಅಂತ ಅಂತೀವಿ. ಇಲ್ಲ ಏನೋ ಇವತ್ತು ಪಾಪ ಆಗ ತೋಲಿ ಅಂತ ಹೇಳಿ ಕಟ್ಟ ಬರ್ತಾರೆ. ಅವು ಈಗ ಮೇಲ್ ಸಿಕ್ತವೆ ಇಲ್ಲಿರ್ತವೆ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಪಕ್ಷ ನಾಯಕನ ಹುದ್ದೆ ಜೊತೆ CLP ಕುರ್ಚಿ ಮೇಲೂ ಕೂಡ ಕಣ್ಣಿಟ್ಟಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಈ ಸಂಬಂಧ ದಿಲ್ಲಿ ನಾಯಕರ ಮೂಲಕವೇ ಸೋನಿಯಾ ಗಾಂಧಿ ಮೇಲೆ ಒತ್ತಡ ಹೇರ್ತಿದ್ದಾರೆ ಅನ್ನೋ ಮಾತುಗಳು ಕೂಡ ಇದೆ. ಆದರೆ ಒಂದೇ ಹುದ್ದೆ ಕೊಡೋಕೆ ಮೇಡಮ್ ಡಿಸೈಡ್ ಮಾಡಿದ್ದಾರೆ ಅನ್ನೋ ಮಾತುಗಳು ಕೂಡ ಇದೆ. ಮಾಜಿ CM ಸಿದ್ದರಾಮಯ್ಯ ವಿರೋಧ ಪಕ್ಷದ ಸ್ಥಾನ ಪಡೆಯಲು ದಿಲ್ಲಿಯಲ್ಲಿ ಕಸರತ್ತು ನಡೆಸ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕ ಹಾಗೂ ವಿರೋಧ ಪಕ್ಷದ ನಾಯಕ ಸ್ಥಾನವನ್ನ ಇಬ್ಬರಿಗೆ ಕೊಡುವ ಮೂಲಕ ಸಿದ್ದುಗೆ ಕಡಿವಾಣ ಹಾಕಲು ಹೈಕಮಾಂಡ್ ಮುಂದಾಗಿದೆ ಎನ್ನಲಾಗಿದೆ. ಈ ವಿಚಾರದಲ್ಲಿ ಸಿದ್ದರಾಮಯ್ಯ ಕಂಗಾಲಾಗಿದ್ದು ಎರಡು ಸ್ಥಾನವನ್ನು ತಾವೇ ಪಡೆಯಲು ಆಪ್ತ ನಾಯಕರಾದ ಅಹಮದ್ ಪಟೇಲ್ ಹಾಗೂ AK ಆಂಟನಿ ಮೂಲಕ ಸೋನಿಯಾ ಗಾಂಧಿ ಮೇಲೆ ಒತ್ತಡ ಹೇರಿಸ್ತಾ ಇದ್ದಾರೆ ಎನ್ನಲಾಗಿದೆ. ಈ ನಡುವೆ ಸೋನಿಯಾ ಗಾಂಧಿ ಅವರನ್ನ ಸಿದ್ದರಾಮಯ್ಯ 5 ನಿಮಿಷ ಭೇಟಿ ಮಾಡಿ ಮಾತನಾಡಿದ್ದಾರೆ. DKC ವಿಚಾರವಾಗಿ ನಮ್ಮಂತೆಯೇ ನೀವು ಬೆಂಬಲಕ್ಕೆ ನಿಲ್ಲಬೇಕು ಅನ್ನೋ ಸಂದೇಶ ಕೊಟ್ಟಿದ್ದಾರೆ ಎನ್ನಲಾಗಿದೆ. ಒಟ್ಟಾರೆ DKC ED ಬಂಧನದಲ್ಲಿ ಕಂಗಾಲಾಗಿದ್ರೆ ಕಾಂಗ್ರೆಸ್ ಹೈಕಮಾಂಡ್ ಉರುಳಿಸಿರುವ ದಾಳದಿಂದ ಸಿದ್ದರಾಮಯ್ಯ ಬೆಸ್ತು ಬಿದ್ದಿದ್ದಾರೆ. ನಾಳೆ ವಿರೋಧ ಪಕ್ಷ ಹಾಗೂ ಶಾಸಕಾಂಗ ಪಕ್ಷದ ನಾಯಕನ ಸ್ಥಾನದ ಬಗ್ಗೆ ಅಂತಿಮ ನಿರ್ಧಾರ ಹೊರಬೀಳುತ್ತಾ ಅಂತ ಕಾದು ನೋಡಬೇಕಿದೆ. ಧರಣೇಶ್ ಭೂಕನಕರೆ, ನ್ಯೂಸ್ 18 ಕನ್ನಡ, ನವದೆಹಲಿ. ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕರಿಗೆ ಈ ಕೊಡ್ತಾ ಇರೋದೊಂದು ಶಾಕಿಂಗ್ ನ್ಯೂಸ್.
ಮುಂದಿನ ಚುನಾವಣೆಯಲ್ಲಿ ವಯಸ್ಸಾದ ನಾಯಕರಿಗೆ ಟಿಕೆಟ್ ಕೊಡಲ್ವಂತೆ ಬಿಜೆಪಿ ಹೈಕಮಾಂಡ್. ಹಳಬರಿಗೆ ಅವಕಾಶ ಕೊಟ್ಟಿದ್ದು, ಟಿಕೆಟ್ ಕೊಟ್ಟಿದ್ದು ಸಾಕು, ಇನ್ನು ಮುಂದೆ ಪಕ್ಷ ಕಟ್ಟೋದಕ್ಕೆ ಹೊಸಬರಿಗೆ ಮಣೆ ಹಾಕಬೇಕು, ಹೊಸ ತಲೆಮಾರಿನವರಿಗೆ ಟಿಕೆಟ್ ಕೊಡಬೇಕು ಅಂತ ಹೈಕಮಾಂಡ್ ಚಿಂತನೆ ಮಾಡಿದ್ದಾರೆ ಅನ್ನೋ ಮಾತುಗಳು ಕೂಡ ಇದೆ. ಹಿರಿಯರಷ್ಟೇ ಅಲ್ಲ, 4-5 ಬಾರಿ ಗೆದ್ದವರಿಗೂ ಕೂಡ ಮುಂದಿನ ಚುನಾವಣೆಗೆ ಟಿಕೆಟ್ ಕೊಡಲ್ವಂತೆ. ಯಡಿಯೂರಪ್ಪನವರು, ಕೆಎಸ್ ಈಶ್ವರಪ್ಪನವರು, ಉದಾಸಿ ಅವರು, ಜಗದೀಶ್ ಶೆಟ್ಟರ್ ಅವರು, ಗೋವಿಂದ ಕಾರಜೋಳ ಅವರು, ವಿ ಸೋಮಣ್ಣನವರು, ಸೋಮಲಿಂಗಪ್ಪನವರು, ಇವರೆಲ್ಲರೂ ಈಗ ನೆನಪಿಗೆ ಬರ್ತಾ ಇದ್ದಾರೆ. 35 ಹೆಚ್ಚು ಸೀನಿಯರ್ ಶಾಸಕರು ಈ ಕ್ಯಾಟಗರಿಗೆ ಬರ್ತಾರೆ. ಸೊ ಅವರಿಗೆ ಟಿಕೆಟ್ ಕೂಡ ಕೊಡೋದು ಡೌಟ್ ಅನ್ನೋ ಮಾತು ಓಡಾಡ್ತಾ ಇದೆ. ಅವರ ಪುತ್ರರು ಹಾಗೂ ಕುಟುಂಬಸ್ಥರಿಗೆ ಮೊದಲ ಆದ್ಯತೆ ನೀಡ್ತಾರೆ ಅನ್ನೋ ಮಾತುಗಳು ಕೂಡ ಇದೆ. ನ್ಯೂಸ್ 18ಗೆ ಈ ಮಾಹಿತಿ ಎಕ್ಸ್ಕ್ಲೂಸಿವ್ ಆಗಿ ಸಿಕ್ಕಿದೆ. ಬಿಜೆಪಿಯಲ್ಲಿ ಈ ಮಂತ್ರವನ್ನು ಕೇಂದ್ರದಲ್ಲಿ ಈಗಾಗಲೇ ತಂದಿದ್ದಾರೆ. ರಾಜ್ಯದಲ್ಲಿ ತರುವಂಥ ಎಲ್ಲ ಬೆಳವಣಿಗೆಗಳು ಕಾಣಿಸ್ತಾ ಇದೆ. ಬೆಂಗಳೂರಿನ ಅನರ್ಹ ಶಾಸಕರು ಹಾಗೂ ಆರ್ ಅಶೋಕ್ಗೆ ಸಿಎಂ BSY ಬಿಗ್ ಶಾಕ್ ಕೊಟ್ಟಿದ್ದಾರೆ ಅನ್ನೋ ಮಾತಿದೆ. ಬೆಂಗಳೂರು ಉಸ್ತುವಾರಿಯನ್ನು DCM ಅಶ್ವಥ್ ನಾರಾಯಣ್ಗೆ ಕೊಟ್ಟಿದ್ದಾರೆ ಅನ್ನೋ ವಿಷಯಗಳು ಓಡಾಡ್ತಾ ಇದೆ. ಬೆಂಗಳೂರು ಉಸ್ತುವಾರಿಯನ್ನು ನೀವೇ ನೋಡಿಕೊಳ್ಳಿ ಅಂತ CM ಯಡಿಯೂರಪ್ಪನವರು ಅಶ್ವಥ್ ನಾರಾಯಣ್ಗೆ ಹೇಳಿದ್ದಾರಂತೆ. ಈ ವಿಷಯವನ್ನು ದೊರೆಸ್ವಾಮಿ ನೇತೃತ್ವದ ನಿಯೋಗಕ್ಕೆ DCM ಅಶ್ವಥ್ ನಾರಾಯಣ್ ಹೇಳಿದ್ದಾರೆ. ಇಲ್ಲ ಏನಿಲ್ಲ, ಆದ್ರೆ ನೋಡ್ತೀವಿ ಅಂತ ಹೇಳ್ಬೇಕಲ್ಲ, ಈಗ ಇಲ್ಲ ಅಂತ ಹೇಳಿಲ್ಲ. ಇನ್ಚಾರ್ಜ್ ಮಿನಿಸ್ಟರ್ ವಿಶ್ವಾಸ ಇನ್ನೇನು ಮ್ಯಾನೇಜ್ ಮಾಡೋಕೆ ಹೋಗಿ ಇನ್ನೇನು ಡ್ಯಾಮೇಜ್ ಆಗುತ್ತೋ ಕಾದ್ ನೋಡಬೇಕು. ತುರ್ತು ಅರ್ಜಿ ವಿಚಾರಣೆ ಕೋರಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದ ಅನರ್ಹ ಶಾಸಕರಿಗೆ 4ನೇ ಬಾರಿ ಕೂಡ ಮುಖಭಂಗವಾಗಿದೆ. ತುರ್ತು ಅರ್ಜಿ ವಿಚಾರಣೆ ಸಾಧ್ಯ ಇಲ್ಲ ಅಂತ ಕೋರ್ಟ್ ಹೇಳಿಕೆ ಕೊಟ್ಟಿದೆ. ನಿಗದಿಯಾಗಿದ್ದ ದಿನಾಂಕ ಡಿಲೀಟ್ ಮಾಡಿದ್ದು ಹಾಗೂ ತುರ್ತು ಅರ್ಜಿ ವಿಚಾರಣೆಗಾಗಿ ಅನರ್ಹರ ಪರ ವಕೀಲರು ಮನವಿ ಮಾಡಿದರು. ಅದು ನ್ಯಾಯಮೂರ್ತಿ NV ರಮಣ ನೇತೃತ್ವದ ದ್ವಿಸದಸ್ಯ ಪೀಠ ಅನರ್ಹರ ಮನವಿಯನ್ನು ಮಾನ್ಯ ಮಾಡಿಲ್ಲ. ವೆಲ್ಕಮ್ ಬ್ಯಾಕ್. ಅಗ್ರ ರಾಷ್ಟ್ರೀಯ ವಾರ್ತೆಗೆ ಮತ್ತೆ ಸ್ವಾಗತ. ತಮ್ಮ ಮೇಲಿನ ವರ್ಗಾವಣೆ ದಂಧೆ ಆರೋಪದ ಬಗ್ಗೆ ಮುಖ್ಯಮಂತ್ರಿಯವರ ಪುತ್ರ ವಿಜಯೇಂದ್ರ ಫೇಸ್ಬುಕ್ನಲ್ಲಿ ಸುದೀರ್ಘವಾಗಿ ಬರ್ಕೊಂಡಿದ್ದಾರೆ. ಪಟ್ಟಭದ್ರ ಹಿತಾಸಕ್ತಿಗಳಿಂದ ಷಡ್ಯಂತ್ರ ಆರೋಪ ಬಂದಿದೆ, ಟೀಕೆ ವದಂತಿಗಳಿಗೆ ಯಾರು ಕೂಡ ಕಿವಿಗೊಡಬೇಡಿ ಅಂತ ಆಪ್ತ ಕಾರ್ಯಕರ್ತರಿಗೆ ಮನವಿ ಮಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ನಾನು ಕುಟುಂಬ ರಾಜಕಾರಣದಿಂದ ಪ್ರೇರಿತನಾಗಿ ರಾಜಕೀಯ ಪ್ರವೇಶಿಸಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ರಾಜಕೀಯವಾಗಿ ಈಗಷ್ಟೇ ಅಂಬೆಗಾಲಿಡ್ತಿರುವ ನಾನು ಮೋದಿ ಅವರಿಂದ ಪ್ರೇರಣೆಗೊಂಡು ಸಾರ್ವಜನಿಕ ಕ್ಷೇತ್ರದಲ್ಲಿ ಸಾರ್ಥಕ ಹೆಜ್ಜೆ ಇಡಬೇಕು ಅಂತ ಹಂಬಲ ಹೊತ್ತಿದ್ದೇನೆ. ನನ್ನ ನಡೆ ನುಡಿಯಲ್ಲಿ ಏನಾದರೂ ಲೋಪದೋಷ ಕಂಡ್ರೆ ತಿದ್ದುವ ಅಥವಾ ಆರೋಗ್ಯಕರ ಮನಸ್ಸಿನಿಂದ ತಿಳಿ ಹೇಳುವ ಮಾತುಗಳನ್ನು ಸ್ವೀಕಾರ ಮಾಡುತ್ತೇನೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಜಮ್ಮು ಕಾಶ್ಮೀರ ವಿವಾದ ಮುಗಿದ ಅಧ್ಯಾಯ. ಇದೀಗ ನಮ್ಮ ಟಾರ್ಗೆಟ್ POK ಅಂತ ಕೆಲ ದಿನಗಳ ಹಿಂದೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಟ್ಟಿದ್ದರು. ಇದೀಗ ಸೇನಾ ಮುಖ್ಯಸ್ಥ ಬಿಪಿನ್ ರಾವತ್ ಪಾಕ್ಗೆ ಶಾಕ್ ಕೊಟ್ಟಿದ್ದಾರೆ. ಯಾವುದೇ ಸನ್ನಿವೇಶ ಎದುರಾದರೂ ಕೂಡ ನಾವು ರೆಡಿಯಾಗಿದ್ದೀವಿ ಅನ್ನೋ ಮೂಲಕ ಪಾಕಿಸ್ತಾನಕ್ಕೆ ಬಿಸಿ ಮುಟ್ಟಿಸಿದ್ದಾರೆ. POK ವಿಷಯ ಮಾತ್ರ ಕೇಂದ್ರ ಸರ್ಕಾರಕ್ಕೆ ಬಿಟ್ಟದ್ದು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಈ ಮೂಲಕ ಯುದ್ಧ ಮಾತಾಡೋ ಪಾಕಿಸ್ತಾನಕ್ಕೆ ನಾವೇನು ಕೈ ಕಟ್ಟು ಕೂತ್ಕೊಂಡಿಲ್ಲ ರೀ, ನಾವು ರೆಡಿಯಾಗಿದ್ದೀವಿ ಅಂತ ಈ ಮೂಲಕ ಖಡಕ್ ಸಂದೇಶ ಕೊಟ್ಟಿದ್ದಾರೆ. ಬೆಂಕಿ ಜೊತೆ ಆಟ ಆಡಬೇಡಿ, ಹೀಗಂತ NRC ವಿಚಾರದಲ್ಲಿ ಪ್ರಧಾನಿ ಮೋದಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ ಬಂಗಾಳದ ಮುಖ್ಯಮಂತ್ರಿ ದೀದಿ. ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಪೌರತ್ವ ನೋಂದಣಿ ವಿರುದ್ಧ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಸಿಟ್ಟು ಮಾಡಿಕೊಂಡಿದ್ದಾರೆ. ಅಸ್ಸಾಂನ NRC ವಿರುದ್ಧ ಇವತ್ತು ಬೀದಿಗಿಳಿದು ಮಮತಾ ಬ್ಯಾನರ್ಜಿ ಕೋಲ್ಕತ್ತಾದಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿ ಮಾಡಿದ್ರು. ಅಸ್ಸಾಂನಿಂದ 19 ಲಕ್ಷ ಜನರನ್ನು ಹೊರಹಾಕುವ ನಿರ್ಧಾರಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ರು. ಕೇಂದ್ರ ಸರ್ಕಾರ ಜನರನ್ನ ವಿಭಜನೆ ಮಾಡ್ತಾ ಇದೆ ಅಂತ ಆರೋಪ ಮಾಡಿದ್ರು. ನನ್ನ ಜೀವ ಇರೋ ತನಕ ಬಂಗಾಳದಲ್ಲಿ NRC ಜಾರಿಯಾಗೋದಕ್ಕೆ ಬಿಡಲ್ಲ ಅಂತ ಗುಡುಗಿದ್ರು. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಕಿಸಾನ್ ಪೆನ್ಷನ್ ಯೋಜನೆಗೆ ಪ್ರಧಾನಿ ನರೇಂದ್ರ ಮೋದಿ ಚಾಲನೆ ಕೊಟ್ಟರು. ಸಂಪೂರ್ಣ ಕೇಂದ್ರ ಸರ್ಕಾರದ ಯೋಜನೆಯಾಗಿರುವಂತಹ ಕಿಸಾನ್ ಪೆನ್ಷನ್
ದೇಶದ ಎಲ್ಲ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಪಿಂಚಣಿ ನೀಡುವ ಮಹತ್ವದ ಯೋಜನೆ ಇದು. 18-40 ವರ್ಷದೊಳಗಿನ ಯಾವುದೇ ರೈತರು ಈ ಯೋಜನೆಗೆ ನೋಂದಣಿ ಮಾಡಿಕೊಳ್ಳಬಹುದು. ಈ ಯೋಜನೆಯಲ್ಲಿ ಪ್ರತಿ ತಿಂಗಳು ರೈತರಿಗೆ 3,000 ರೂಪಾಯಿ ಪೆನ್ಷನ್ ಕೊಡಲಾಗುತ್ತೆ. 60 ವರ್ಷ ಮೇಲ್ಪಟ್ಟವರಿಗೆ ಈ ಪಿಂಚಣಿ ಸಿಗುತ್ತೆ. ಮುಂದಿನ 3 ವರ್ಷದಲ್ಲಿ ಕೇಂದ್ರ ಸರ್ಕಾರ ಕಿಸಾನ್ ಪೆನ್ಷನ್ ಯೋಜನೆಗೆ 10,774 ಕೋಟಿ ಅನುದಾನವನ್ನು ಮೀಸಲಿಟ್ಟಿದೆ. ಇನ್ನು ಕ್ರಿಕೆಟ್ ಮ್ಯಾಚ್ ಸುದ್ದಿ. ದಕ್ಷಿಣ ಆಫ್ರಿಕಾ ವಿರುದ್ಧದ 3 ಟೆಸ್ಟ್ ಪಂದ್ಯಗಳಿಗೆ ಟೀಂ ಇಂಡಿಯಾ ಆಟಗಾರರನ್ನ ಪ್ರಕಟ ಮಾಡಿದೆ. 15 ಮಂದಿ ಆಟಗಾರರು ಲಿಸ್ಟ್ನಲ್ಲಿದ್ದಾರೆ. ಶುಭ್ಮನ್ ಗಿಲ್ಗೆ ಮೊದಲ ಬಾರಿಗೆ ಅವಕಾಶ ಕೊಡಲಾಗಿದೆ. ಕರ್ನಾಟಕದ ಕೆಎಲ್ ರಾಹುಲ್ ಟೀಮ್ನಿಂದ ಔಟ್ ಆಗಿದ್ದಾರೆ. ರೋಹಿತ್ ಶರ್ಮಾ ಹಾಗೂ ಮಯಾಂಕ್ ಅಗರ್ವಾಲ್ ಆರಂಭಿಕರಾಗಿ ಕಣಕ್ಕಿಳಿಯುವ ಸಾಧ್ಯತೆ ಇದೆ. ಇಲ್ಲಿಗೆ ಇವತ್ತಿನ ಅಗ್ರ ರಾಷ್ಟ್ರೀಯ ವಾರ್ತೆಯನ್ನು ಮುಗಿಸಿ ನಾನು ಹೋಗ್ಬಿಟ್ಟು ಬರ್ತೀನಿ. ಕೆಲವೇ ಕ್ಷಣದಲ್ಲಿ ಬಿಗ್ ಸ್ಟೋರಿನಲ್ಲಿ ಒಂದು ಸ್ಪೆಷಲ್ ಸ್ಟೋರಿ ನಿಮ್ಮ ಮುಂದೆ ಬರ್ತಾ ಇದೆ. ನಮೋ ಸಿಂಹ ಗರ್ಜನೆ ಪಕ್ಕಾ ನ್ಯೂಸ್ಗಾಗಿ ನೀವು ನೋಡ್ತಾ ಇರಿ ನ್ಯೂಸ್ 18 ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು.